ಶಾಖೋತ್ಪನ್ನ ಕೇಂದ್ರದಲ್ಲಿ ಉತ್ಪಾದನೆ ಕುಸಿತ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಈಗ ರಾಜ್ಯದ ಜನರಿಗೆ ಒಂದು ಶಾಕ್ ಎದುರಾಗಿದೆ. ಏನಪ್ಪ ಅಂತಂದ್ರೆ ರಾಜ್ಯ ಕತ್ತಲು ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ರಾಯಚೂರಿನ ಶಾಖೋತ್ಪನ್ನ ಕೇಂದ್ರದಲ್ಲಿ ಉತ್ಪಾದನೆ ಕುಸಿತ ಕಾಣ್ತಾ ಇದೆ. ರಾಯಚೂರಿನ RTPS 8 ಘಟಕಗಳಲ್ಲಿ 5 ಘಟಕಗಳು ಬಂದ್ ಆಗಿದೆ. ಜಲವಿದ್ಯುತ್ ಘಟಕಗಳಲ್ಲಿ ವಿದ್ಯುತ್ ಉತ್ಪಾದನೆ ಇಳಿಮುಖ ಕಾಣ್ತಾ ಇದೆ. ರಾಜ್ಯದ 21 ಕೇಂದ್ರದಲ್ಲಿ ಕೇವಲ 4051 ಮೆಗಾವ್ಯಾಟ್ ಉತ್ಪಾದನೆ ಆಗ್ತಾ ಇದೆ. ಸೊ ಈಗ ನೋಡಿ 11336 ಮೆಗಾವ್ಯಾಟ್ ಉತ್ಪಾದನೆಯ ಪೈಕಿ ಈಗ ಇರುವಂಥದ್ದು 4051 ಮೆಗಾವ್ಯಾಟ್. ಹಾಗಾಗಿ ಸಹಜವಾಗಿ ಕತ್ತಲೆಯ ಭೀತಿ ಎದುರಾಗ್ತಾ ಇದೆ ರಾಜ್ಯಕ್ಕೆ. ಸೊ ಘಟಕ 1, 2, 3, 6 ಮತ್ತು 7ನೇ ಘಟಕ ಸಂಪೂರ್ಣವಾಗಿ ಬಂದ್ ಆಗಿದೆ. ಸೊ ಘಟಕ 4, 5, 8ನೇ ಘಟಕದಿಂದ 390 ಮೆಗಾವ್ಯಾಟ್ ಉತ್ಪಾದನೆ ಆಗ್ತಾ ಇದೆ. ಸೊ ಕಲ್ಲಿದ್ದಲು ಮತ್ತು ತಾಂತ್ರಿಕ ಸಮಸ್ಯೆಯಿಂದಾಗಿ ಈ ಸಮಸ್ಯೆ ಎದುರಾಗ್ತಾ ಇದೆ. ಅಂದರೆ ವಿದ್ಯುತ್ ಘಟಕ ಬಂದ್ ಆಗಿದೆ ಅನ್ನುವಂಥ ಮಾಹಿತಿ. ರಾಯಚೂರಿನ ಶಾಖೋತ್ಪನ್ನ ಕೇಂದ್ರದಲ್ಲಿ ಉತ್ಪಾದನೆ ಕುಸಿತ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಕತ್ತಲೆಯ ಭೀತಿ ಎದುರಾಗ್ತಾ ಇದೆ. ನೋಡಿ, ರಾಜ್ಯದಲ್ಲಿ 21 ಕೇಂದ್ರದಲ್ಲಿ ಕೇವಲ 4500 ಮೆಗಾವ್ಯಾಟ್ ಮಾತ್ರ ಉತ್ಪಾದನೆ ಆಗ್ತಾ ಇದೆ. ಮೊದಲು 11336 ಇತ್ತು, ಇವಾಗ ಕೇವಲ 4000. ಮತ್ತಷ್ಟು ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಅನಿಲ್ ಕುಮಾರ್, ಈಗ ಶಾಖೋತ್ಪನ್ನದಿಂದಾಗಿ ರಾಜ್ಯದಲ್ಲಿ ಆತಂಕ ಎದುರಾಗ್ತಾ ಇದೆ. ಸೊ ಸದ್ಯ ಈಗ ಎಷ್ಟು ಉತ್ಪಾದನೆ ಆಗ್ತಾ ಇದೆ? ಎಂ ಕುಮಾರ್, ಏನು ಬರಗಾಲ ಹಿನ್ನೆಲೆಯಲ್ಲಿ ಒಂದ್ ಕಡೆ ಇನ್ನೊಂದು ಮಳೆ ಬಾರದ ಹಿನ್ನೆಲೆಯಲ್ಲಿ ಸಾಕಷ್ಟು ವಿದ್ಯುತ್ ಉತ್ಪಾದನೆಗಳು ಕೂಡ, ಯಾಕಂದ್ರೆ ಜಲ ಉತ್ಪಾದನೆಯಿಂದ ಸಾಕಷ್ಟು ವಿದ್ಯುತ್ ಬೇಡಿಕೆ ಕಡಿಮೆ ಆಗ್ತಿತ್ತು ರಾಜ್ಯದಲ್ಲಿ ಮಳೆಗಾಲದ ಸಂದರ್ಭದಲ್ಲಿ. ಆದ್ರೆ ಈ ಬಾರಿ ಕೂಡ ಬಹಳಷ್ಟು ಕುಂಠಿತ ಆಗಿರೋದ್ರಿಂದ ಸಮಸ್ಯೆ ಎದುರಾಗಿರುವಂತದ್ದು. ರಾಜ್ಯದಲ್ಲಿ ಏನು 21 ವಿದ್ಯುತ್ ಕೇಂದ್ರಗಳು ಇರುವುದರಿಂದ ಸಾಕಷ್ಟು ಬರೀ ಕೇವಲ 4051 ಮೆಗಾವ್ಯಾಟ್ ವಿದ್ಯುತ್ ಮಾತ್ರ ಉತ್ಪಾದನೆ ಆಗ್ತಿರುವಂತದ್ದು. ಯಾಕಂದ್ರೆ ರಾಜ್ಯದಲ್ಲಿ ಇದು 11336 ಇದ ಪೈಕಿ ಬರೀ 4551 ಮೆಗಾವ್ಯಾಟ್ ಉತ್ಪಾದನೆ ಮಾತ್ರ ಆಗ್ತಾ ಇರುವಂತದ್ದು. ರಾಯಚೂರು ಜಿಲ್ಲೆ ನೋಡೋದಾದ್ರೆ ರಾಯಚೂರಿನ RTPS ಅಲ್ಲಿ 8 ಘಟಕಗಳಲ್ಲಿ ಕೇವಲ 5 ಘಟಕಗಳು ಬಂದಾಗಿರುವಂತದ್ದು. 3 ಘಟಕಗಳು ಮಾತ್ರ ಸ್ಟಾರ್ಟ್ ಅಲ್ಲಿ ಇರುವಂತದ್ದು. ಘಟಕದ 1, 2, 3, 4, 6, 7 ಘಟಕ ಬಂದಾಗಿರುವಂತದ್ದು. 4, 5, 8 ಘಟಕ ಮಾತ್ರ ಇರುವಂತದ್ದು. ಏನು RTPS ಲಿಂದ ಕೇವಲ 390 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾತ್ರ ಆಗ್ತಾ ಇರುವಂತದ್ದು. ಇದರಿಂದಾಗಿ ಏನು ತಾಂತ್ರಿಕ ಮತ್ತು ಕಲ್ಲಿದ್ದಲ ಸಮಸ್ಯೆಯಿಂದಾಗಿದ್ದೇನೆ ಇವತ್ತು ಉತ್ಪಾದನೆಗೆ ತೊಂದರೆ ಆಗ್ತಾ ಇರುವಂತದ್ದು. ಇದರಿಂದ ರಾಜ್ಯಕ್ಕೆ ಕೂಡ ಸಾಕಷ್ಟು ರೈತರಿಗೂ ಮತ್ತು ಅಲ್ಲಿರುವಂತ ಕಾರ್ಖಾನೆಗಳಿಗೆ ವಿದ್ಯುತ್ ಕೊಡುವಲ್ಲಿ ಇಲ್ಲಿರುವಂತ ಸರ್ಕಾರ ವಿಫಲ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಸಾಕಷ್ಟು ಮುಂದಿನ ದಿನಗಳಲ್ಲಿ ಇದೇ ರೀತಿ ಆದ್ರೆ, ಯಾಕಂತಂದ್ರೆ ಒಂದು ರೀತಿಯಾಗಿ ಕಲ್ಲಿದ್ದಲ ಕೊರತೆ ಆಗ್ತಾ ಇರುವಂತದ್ದು, ಇನ್ನು ಮಳೆ ಬಾರದ ಹಿನ್ನೆಲೆಯಲ್ಲಿ ಜಲಮೂಲಗಳಿಂದ ಕೂಡ ವಿದ್ಯುತ್ ಸಮಸ್ಯೆ ಆಗಿರೋದ್ರಿಂದ ಸಾಕಷ್ಟು ಈ ಇಲ್ಲಿ ಕಲ್ಲಿದ್ದಲಿನ ವಿದ್ಯುತ್ ಘಟಕಗಳಿಗೆ ಬಹಳಷ್ಟು ಬೇಡಿಕೆ ಇರುವಂತದ್ದು. ಅಂತವಲ್ಲಿ ಕೂಡ ತಾಂತ್ರಿಕ ಸಮಸ್ಯೆಯಿಂದಾಗಿ ವಿದ್ಯುತ್ ಸ್ಥಗಿತಗೊಂಡಿರುವಂತ ಹಿನ್ನೆಲೆಯಲ್ಲಿ ಸಾಕಷ್ಟು ಜನರಿಗೂ ಮತ್ತು ರೈತರಿಗೂ ಸಮಸ್ಯೆ ಆಗಿರುವಂತದ್ದು. ಇದರಿಂದಾಗಿ ಮುಂದಿನ ದಿನಗಳಲ್ಲಿ ಏನು ಇಲ್ಲಿ ಕಲ್ಲಿದ್ದಲಿನ ವಿದ್ಯುತ್ ಘಟಕಗಳಲ್ಲಿ ಮುಂದಿನ ದಿನಗಳಲ್ಲಿ ತಾಂತ್ರಿಕ ದೋಷವನ್ನು ನಿರ್ವಹಣೆ ಮಾಡಿ ಸಮರ್ಪಕವಾಗಿ ರೈತರಿಗೆ ಮತ್ತು ಜನರಿಗೆ ವಿದ್ಯುತ್ ನೀಡುವಲ್ಲಿ ಅಧಿಕಾರಿಗಳು ಮುಂದಾಗ್ತಾರಾ ಅಂತೇಳಿ ಕಾದು ನೋಡಬೇಕಾಗಿದೆ ಹೇಮಕುಮಾರ್. ಓಕೆ ಓಕೆ ಓಕೆ, ಫೈನ್. ಥ್ಯಾಂಕ್ ಯು ಅನಿಲ್, ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಪ್ರತಿ ಕ್ಷಣದ ಸುದ್ದಿಗಾಗಿ ಜೀ ಕನ್ನಡ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ. ಲೈವ್ ಟಿವಿ, ಲೇಟೆಸ್ಟ್ ಅಪ್ಡೇಟ್ಸ್, ಎಂಟರ್ಟೈನ್ಮೆಂಟ್, ಲೈಫ್ ಸ್ಟೈಲ್, ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ.